ನಮಸ್ಕಾರ, ಮುಂಬೈ ನ್ಯೂಸ್ ಕನ್ನಡ ವಾರ್ತಾವಾಹಿನಿಗೆ ಸ್ವಾಗತ. ಮಹಾನಗರದಲ್ಲಿ ಒಂದು ಸದುದ್ದೇಶದೊಂದಿಗೆ ಅವಿಭಜಿತ ದಕ್ಷಿಣ ಕನ್ನಡದ ತುಳುವರಿಂದ ಸ್ಥಾಪನೆಗೊಂಡ ಫೋರ್ಟ್ ಆ್ಯಂಡ್ ಕೊಲಂಬ ವೆಲ್ಫೇರ್ ಸೊಸೈಟಿ ವತಿಯಿಂದ 65ನೇ ವರ್ಷದ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮವು ಚರ್ಚ್ಗೇಟ್ನಿಂದ ಅನತಿ ದೂರದಲ್ಲಿರುವ ಜೆಮ್ಶೆಡ್ಜಿ ಟಾಟಾ ಆಂಬ್ಯುಲೆನ್ಸ್ ಕಾಲೇಜಿನ ಮೊದಲ ಮಹಡಿಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಚೆಂಬೂರು ಕರ್ನಾಟಕ ಹೈಸ್ಕೂಲ್ನ ಮುಖ್ಯ ಆಡಳಿತಾಧಿಕಾರಿ ಸುರೇಶ್ ಸುವರ್ಣ, ಮಹಾರಾಷ್ಟ್ರ ಕಲಾ ಅಕಾಡೆಮಿ ಮುಂಬೈ ಇದರ ಅಡಿಷನಲ್ ಕಲೆಕ್ಟರ್ ಸಂಜೀವ್ ಸೂರ್ಯಕಾಂತ್ ಪಲಾಂಡೆ, ಗೌರವ ಅತಿಥಿಗಳಾಗಿ ಉದ್ಯಮಿಗಳಾದ ರಾಜು ಸಾವ್ಲಾ, ಪ್ರಶಾಂತ್ ಕೆ ಅಮೀನ್, ಕ್ಯಾಪ್ಟನ್ ರಮೇಶ್ ಜೆ ಲಾಡ್, ದಾನಿ ಇರ್ಫಾನ್ ಇಸ್ಮಾಯಿಲ್ ಖಾನ್ ಮತ್ತಿತರರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. आपके बीच खड़े हैं येलो ड्रेस के जो अंकल्स हैं, ये उन ऑरेंजरीज हैं जो सालों से अपने जो रेगुलर वर्किंग आवर्स के अलावा कई ऑडिटोरियम्स में, थिएटर्स पे, हॉल पे, काफी जगह ये ऑरेंजरीज का एडिशनल काम करते हैं. जो भी उनको तनख्वाह मिलता है वो एक दिन का जो उनका रेम्यूनरेशन है वो इस संस्था के लिए, इस नए काम के लिए डोनेट करते हैं. सर मी इच्छा व्यक्त केली की आज तुम्ही सगळ्यांना पलीकडे बसले आहात, पण तुम्ही सगळ्यांनी चांगला अभ्यास करून मोठं झालं पाहिजे आणि तुम्ही मोठं होण्यासाठी फोर्ट एंड कोलंबाई जी मेहनत करत आहे या मेहनतीचं मोल फार मोठं आहे. आज समाजामध्ये कोणी कुणालाही काही फुकट देत नाही, हे सगळे जण किती कष्ट घेतात, हे जे काही सर्व्हिसेस देतात, वानखेडे स्टेडियम असेल, इतर मोठं स्टेडियम असेल किंवा माझ्याकडे असेल, मी रवींद्र नाट्य मंदिरचाही डायरेक्टर आहे. माझ्या रवींद्र नाट्य मंदिरमध्ये इथे अनेक जण आता माझे ओळखीचे चेहरे आहेत की जे माझ्याकडे तिथं ऑनररी सर्व्हिस देत असतात. हे लोक रात्री 11 वाजो 12 वाजो 1 वाजो रात्री उशिरापर्यंत काम करत असतात आणि त्याच्याबद्दल जे काही पैसे त्यांना मिळतात त्यातले पैसे ते तुमच्यासाठी डोनेट. इससे बड़ी कोई चीज नहीं होती. तो आपको भी जीवन में यही याद रखना है कि जो समय और जो चीजें आपको यहाँ मिली है उसको आपको यही वापस देनी है. तो आपका समय और आपकी मेहनत, ये दोनों की वजह से ही ये भारत आगे बढ़ेगा या ये समाज आगे बढ़ेगा. ನಂತರ ಅತಿಥಿ ಗಣ್ಯರು ವಿವಿಧ ಪ್ರೌಢಶಾಲಾ ಬಡ ವಿದ್ಯಾರ್ಥಿಗಳಿಗೆ, ಮಹಾನಗರ ಪಾಲಿಕೆ ಹಾಗೂ ವಿವಿಧ ರಾತ್ರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕಗಳನ್ನು ವಿತರಿಸಿದರು. ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಆಗಮಿಸಿದ ಮಹಾರಾಷ್ಟ್ರ ಸರ್ಕಾರದ ಕ್ಯಾಬಿನೆಟ್ ಸಚಿವ ಹಾಗೂ ಮುಖ್ಯ ಸಚೇತಕ ರಾಜ್ ಪುರೋಹಿತ್ ಅವರು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಿಸಿದರು. ಬಳಿಕ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ಸಂಸ್ಥೆಯ ಸೇವಾ ಕಾರ್ಯವನ್ನು ಪ್ರಶಂಸಿಸಿದರು. मैं इन सब का पदाधिकारियों का जो शिक्षा के प्रति प्रेम है और गरीब विद्यार्थियों के प्रति प्रेम है, मैंने यहाँ बच्चों से पूछा तो ये कोई बड़ी स्कूल के या पैसे वाले स्कूल के बच्चे नहीं हैं, ये सामान्य स्कूल के बच्चे हैं, सामान्य परिवार के, मैं गरीब नहीं कहूँगा, सामान्य परिवार के बच्चे हैं और इनको ये मदद मिलना न मतलब ये पीठ थपथपाना है. आज ये नोटबुक से पढ़ेंगे नहीं पढ़ेंगे विषय नहीं है, परंतु आज एसोसिएशन ने उनकी मदद के लिए आगे आए, उनको नोटबुक देके उनकी पढ़ाई में मदद की, ये वो ज़िंदगी भर याद रखेंगे. और ये लोग, कई लोग तो क्या करते हैं, फोटो खिंचवाने के लिए कार्यक्रम करते हैं, बाज़ार से 20 दर्जन बुक लाते हैं, एक कमरे में फोटो खिंचवाते, अखबार में देते, ये वो लोग नहीं हैं, ये वो लोग हैं जो समाज से मदद लेकर, नाइट स्कूल है, कमज़ोर आर्थिक दृष्टि से कमज़ोर लोग हैं उनके स्कूल को मदद करने वाले. आप देखा नहीं किस तरह के जो बच्चे आ रहे थे, जिन परिवारों से बच्चे आ रहे थे, तो ये माँ सरस्वती की सेवा है. अब कोई मंदिर में जाके सेवा करता है, ये नोटबुक दे के सेवा कर रहे हैं. और ये लोग कौन हैं, ये लोग मुंबई शहर की सुरक्षा की दृष्टि से सबसे महत्वपूर्ण सेवा देने वाले लोग हैं और दिन रात मेहनत करके, पसीना करके, अपनी ताकत पर, इनकी भावना देखो आप,
अभी खुद ही सेवा करते हैं, खुद ही हॉल पे खड़े रहते हैं, खुद ही कार्यक्रम में खड़े रहते हैं, दिन भर खड़े खड़े थक जाते हैं, परंतु उसके बावजूद भी इनके मन में भावना क्या है कि नीडी जरूरतमंद बच्चों को नोटबुक मिले। तो ये ईश्वरीय काम है, मंदिर में जाओ या नोटबुक दो, मंदिर में जाओ माँ सरस्वती की सेवा करो, तो ये माँ सरस्वती की सेवा है, इसके लिए मैं इनका बहुत बहुत अभिनंदन करता हूँ। वेदिकेयल्ली संस्थेय गौरव अध्यक्ष एम एस के केवटे, ಗೌರವ ಕಾರ್ಯದರ್ಶಿ ವಿ ಪಿ ಬಂಗೇರ, ಆಡಳಿತ ಮಂಡಳಿಯ ವಿಶ್ವಸ್ತ ಜಿ ಎನ್ ಕುಂದರ್ ಉಪಸ್ಥಿತರಿದ್ದರು. ಮೊದಲು ಪಠ್ಯಪುಸ್ತಕಗಳನ್ನು ವಿತರಿಸುತ್ತಿದ್ದು, ನಂತರದ ವರ್ಷಗಳಲ್ಲಿ ನೋಟ್ ಪುಸ್ತಕಗಳನ್ನು ವಿತರಿಸಲಾಗುತ್ತಿತ್ತು. ಸಂಸ್ಥೆಯ ಆಡಳಿತ ಮಂಡಳಿಯ ವಿಶ್ವಸ್ತರಾದ ಜಿ ಎನ್ ಕುಂದರ್ ಅವರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸಿದಾಗ, ಈ ಸಂಸ್ಥೆಯು ಎಜುಕೇಷನ್ಗೆ ಹೆಲ್ಪ್ ಮಾಡಬೇಕೆಂಬ ಉದ್ದೇಶದಿಂದ ಸ್ಥಾಪನೆಯಾದದ್ದು. ಅದೇ ರೀತಿ ನಾವು 1958 71 ವರೆಗೆ ಟೆಸ್ಟ್ ಬುಕ್ ಕೊಡ್ತಿದ್ದೆವು. ಆ ಟೆಸ್ಟ್ ಬುಕ್ ಅಂದರೆ ಅದು ಈಗ ಸಿಲೆಬಸ್ ಎಲ್ಲ ಚೇಂಜ್ ಆಗುತ್ತಿದ್ದರಿಂದ ಭಾಳ ಕಷ್ಟ ಆಗುತ್ತಿದ್ದು ನಮಗೆ ಟೆಸ್ಟ್ ಬುಕ್ ಕಲೆಕ್ಟ್ ಮಾಡಲಿಕ್ಕೆ. ಅದನ್ನು ಬಿಟ್ಟು ನೋಟ್ ಬುಕ್ ಕೊಡುವ ಅಂತ 72 ನೋಟ್ ಬುಕ್ ಕೊಡಲಿಕ್ಕೆ ಶುರು ಮಾಡಿದೆವು ಮುನ್ಸಿಪಾಲ್ಟಿ ಶಾಲೆಯ ವಿದ್ಯಾರ್ಥಿಗಳಿಗೆ. ಅದು ನಾವು ಭಾಳ ಸ್ಟ್ರಿಕ್ಟಲ್ಲಿ ಕೊಡ್ತಿದ್ದೇವೆ, ಯಾಕಂದರೆ ನಾವು ಫಾರ್ಮನ್ನು ಮುನ್ಸಿಪಾಲ್ಟಿ ಶಾಲೆಯ ಹೆಡ್ ಮಾಸ್ಟರಿಗೆ ಕೊಡ್ತಿದ್ದೇವೆ. ಹೆಡ್ ಮಾಸ್ಟರ್ಗೆ ಹೇಳಿ ಅವರು ಯಾರಿಗೆ ಹೆಚ್ಚು ಇದು ಅವಶ್ಯಕತೆ ಇರುವವರಿಗೆ ಮಾತ್ರ ಕೊಡಬೇಕಂತ. ಅಂದರೆ ಬಡವರಿಂದ ನಾವು ಬಡವರು, ಅವರು ನಮಗಿಂತ ಬಡವರಿಗೆ ಕೊಡಬೇಕು. ಆವಾಗ ನಾವು 1.5 ಸಾವಿರ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೆವು. ಈಗ ಕಡಿಮೆ ಆಗ್ತಾ ಉಂಟು. 1,200 ಫಾರ್ಮ್ ಕೊಟ್ಟಿದ್ದೇವೆ ಈ ವರ್ಷ. ಅಂದರೆ 72 ಇಷ್ಟವರೆಗೆ ಕಂಟಿನ್ಯೂ ನಾವು ಕೊಡ್ತಾ ಬಂದಿದ್ದೇವೆ. ಯಾವ ಉದ್ದೇಶ ಅಂದರೆ ಎಜುಕೇಷನಿಗೆ ಮಕ್ಕಳ ಬಡವರಿಗೂ ನಾವು ಎಜುಕೇಷನ್ ಸಿಗುವಂತೆ ಮಾಡಬೇಕೆಂಬ ಉದ್ದೇಶ. ರವಿ ಬಂಗೇರ, ಚಿತ್ರಾಪು ಶಂಕರ್ ಸುವರ್ಣ, ಗಿರಿಯ ಎನ್ ಕುಂದರ್, ಬಿ ಜಿ ಸಾಲಿಯನ್, ನರಸಿಂಹ ಹೆಮ್ಮಾಡಿ, ನಾಗೇಶ್ ರಾವ್, ರಘುದೇವಾಡಿಗ ಅವರುಗಳು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯುವಲ್ಲಿ ಸಹಕರಿಸಿದರು. ಮಹಾನಗರ ಹಾಗೂ ವಿವಿಧ ಉಪನಗರಗಳಲ್ಲಿನ ಸಭಾಗೃಹದಲ್ಲಿ ಬಾಗಿಲ ಬಳಿ ನಿಂತು ಸ್ವಾಗತ ನೀಡುವ ಇಂತಹ ಹೃದಯವಂತರು ತಮ್ಮ ಗಳಿಕೆಯ ಒಂದಂಶವನ್ನು ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ನೀಡುತ್ತಾ ಕುಂದು ಬರದಂತೆ ಸಮಾಜದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಫೋರ್ಟ್ ಆ್ಯಂಡ್ ಕೊಲಬ ವೆಲ್ಫೇರ್ ಸೊಸೈಟಿಯ ಆಡಳಿತ ಮಂಡಳಿಯ ವಿಶ್ವಸ್ತರು, ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಹಾಗೂ ಇತರ ಪದಾಧಿಕಾರಿಗಳು, ಮಾಜಿ ಪದಾಧಿಕಾರಿಗಳು ಹಾಗೂ ಸದಸ್ಯರು ಪ್ರಾತಃಸ್ಮರಣೀಯರು. ಉಮೇಶ್ ಅಂಚನ್ ಜೊತೆ ಪ್ರಸಾದ್, ಮುಂಬೈ ನ್ಯೂಸ್.